ನೋಡಿ, ಡಿಕೆ ಶಿವಕುಮಾರ್ ಅವರ ವಿರುದ್ಧ ಮಾಜಿ ಡಿಸಿಎಂ ಈಶ್ವರಪ್ಪ ಸರಿಯಾಗಿ ವಾಗ್ದಾಳಿ ನಡೆಸಿದ್ದಾರೆ. ಸಾವರ್ಕರ್ಗೂ ಕರ್ನಾಟಕಕ್ಕೂ ಏನ್ ಸಂಬಂಧ ಅನ್ನೋ ಡಿಕೆ ಶಿವಕುಮಾರ್ ಅವರ ಪ್ರಶ್ನೆಗೆ, ಡಿಕೆಶಿ ಹಾಗೆ ಅವರ ಶಿಷ್ಯಂದಿರಿಗೆ ತಿಹಾರ್ ಜೈಲ್ ಗೊತ್ತು, ಪರಪ್ಪನ ಅಗ್ರಹಾರದ ಸಂಬಂಧ ಗೊತ್ತು, ಸೋನಿಯಾ ರಾಹುಲ್ಗೂ ಈ ದೇಶಕ್ಕೆ ಏನ್ ಸಂಬಂಧ ಅಂತ ನಾನು ಕೇಳಿದ್ರೆ ಸುಮ್ಮನಿದ್ ಬಿಡ್ತಾರೆ ಇವರು ಅನ್ನೋ ಒಂದು ಪ್ರಶ್ನೆಯನ್ನ ಹೇಳಿದ್ರು. ಜೊತೆಗೆ ಸೋನಿಯಾ ರಾಹುಲ್ ಗಾಂಧಿ ಅವರು ಜೈಲು ಶಿಕ್ಷೆ ಅನುಭವಿಸಿದ್ದಾರ, ವೀರ ಸಾವರ್ಕರ್ ಅವರು ಯಾರು, ಏನು ಅವರ ಇತಿಹಾಸ, ಏನು ಹಿನ್ನೆಲೆ ಏನು ಅನ್ನೋದನ್ನ ತಿಳ್ಕೊಂಡು ಮಾತನಾಡಲಿ ಅಂತ ಈಶ್ವರಪ್ಪ ಡಿಕೆಶಿ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಸಾವರ್ಕರ್ಗೂ ನಮ್ಮ ರಾಜ್ಯಕ್ಕೂ ಇಲ್ಲ ರಾಷ್ಟ್ರ ರಾಜಕಾರಣಕ್ಕೂ ಯಾವುದೇ ತರದ ಸಂಬಂಧ ಇಲ್ಲ. ಇದು ಕಾಂಟ್ರೋವರ್ಷಿಯಲ್ ಫಿಗರ್ ಅಂತ ಕೂಡ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಸಾವರ್ಕರ್ಗೂ ನಮ್ಮ ರಾಜ್ಯಕ್ಕೂ ಇಲ್ಲ ರಾಷ್ಟ್ರ ರಾಜಕಾರಣಕ್ಕೂ ಯಾವುದೇ ತರದ ಸಂಬಂಧ ಇಲ್ಲ. ಇದು ಕಾಂಟ್ರೋವರ್ಷಿಯಲ್ ಫಿಗರ್ ಅಂತ ಕೂಡ ನಿಮಗೂ ಗೊತ್ತಿದೆ, ನಮಗೂ ಗೊತ್ತಿದೆ. ಸಾವರ್ಕರ್ಗೂ ನಮ್ಮ ರಾಜ್ಯಕ್ಕೂ ಇಲ್ಲ ರಾಷ್ಟ್ರ ರಾಜಕಾರಣಕ್ಕೂ ಯಾವುದೇ ತರದ ಸಂಬಂಧ ಇಲ್ಲ. ಸ್ವತಂತ್ರ ತಂದುಕೊಟ್ಟಂತ ವ್ಯಕ್ತಿಗಳು ಸೋನಿಯಾ ಗಾಂಧಿ ಯಾವ ದೇಶದಿಂದ ಬಂದವರು? ಈ ದೇಶಕ್ಕೂ ಸೋನಿಯಾ ಗಾಂಧಿಗೆ ಏನು ಸಂಬಂಧ? ಜೈಲು ಶಿಕ್ಷೆ ಸೋನಿಯಾ ಗಾಂಧಿ ಅನುಭವಿಸಿದಾರಾ? ರಾಹುಲ್ ಗಾಂಧಿ ಅನುಭವಿಸಿದಾರಾ? ತಿಹಾರ್ ಜೈಲಲ್ಲಿ ಡಿ ಕೆ ಶಿವಕುಮಾರ್ ಹೋಗಿದ್ದಿರ್ಬೋದು, ಪರಪ್ಪನ ಆಗ್ರಹಕ್ಕೆ ಕಾಂಗ್ರೆಸ್ಸಿನ ನಾಯಕರುಗಳಲ್ಲಿ ಹೋಗಿದ್ದಿರ್ಬೋದು, ಇದು ಅವ್ರ ವೈಯಕ್ತಿಕ. ನೋಡಿ, ಒಂದು ಕಡೆ ಈ ಸಾವರ್ಕರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೊಡ್ಡ ದೊಡ್ಡ ಹೇಳಿಕೆಗಳು ಕೂಡ ಬರ್ತಾ ಇದೆ. ಸೊ ಒಂದು ಇದು ಈಶ್ವರಪ್ಪನವರ ಮಾತಾಯ್ತು ಅಂತ.